ನೀನು ತರುವ ಮರಳಿನ ಕೊಳದ ಜಲವು ಎಲ್ಲಿ ಹೋಯಿತು? ನಿನ್ನ ಕಾಮದ ಬುದ್ಧಿ ಹರಿಯದ ಅಜ್ಞಾನಿ ನಾನಲ್ಲ. ಆಶ್ರಮದಲ್ಲಿ ಸಿರಿ ಸಂಪತ್ತು ಅರಸತ್ವ ನಾನೆಂದು ಬಯಸಲಾರನೆಂದು, ಸಿರಿ ಸಂಪತ್ತು ಅರಸತ್ವ ನಾನೆಂದು ಬಯಸಲಾರನೆಂದು ಮಾಡಿದ ನಿನ್ನ ವಚನ ಎಲ್ಲಿ ಹೋಯಿತು? ನೀನು ಪತಿರತೆ ಈಗ ಎನ್ನ ಪಾದಗಳ ಮುಟ್ಟಲು ನಿನಗೆ ಅರ್ಹತೆ ಇಲ್ಲ. ಇನ್ನು ನಿನ್ನ ಮುಖವನ್ನು ನನಗೆ ತೋರಿಸಬೇಡ. ಬೇಡ ಎನ್ನ ಕೂಡ ರಗಳೆ. ಹಣವೆಂದು ಹಣವು ಅಪಮಾನವಾಗಿರಬಹುದು. ಹಿಡಿದ ಧರ್ಮ ಗುಣಗಳೆಲ್ಲ ಸ್ತ್ರೀ ಧರ್ಮ ಮತ್ತಿಲ್ಲ. ಸ್ತ್ರೀ ಧರ್ಮ ಮತ್ತನ್ನು ಮತಿಗೇಡಿ ನಾನಾಗಿಲ್ಲ ಸ್ವಾಮಿ. ಸ್ವಾಮಿ, ನಾನು ಯಾವ ತಪ್ಪು ಮಾಡಿಲ್ಲ ಸ್ವಾಮಿ. ನೀವು ನನ್ನನ್ನು ಕ್ಷಮಿಸಿದ ಹೇಳುವವರೆಗೂ ನಿಮ್ಮ ಪಾದವನ್ನು ಬಿಡಲಾರೆ, ಬಿಟ್ಟು ಹೋಗಲಾರೆ. ಹೇ ಮತಿಹೀನಳೇ, ಸುಖಕ್ಕಾಗಿ ಮನಸೋತು ಧರ್ಮ ಮೀರಿ ನಡೆಯೆಯಾ? ಚಿತ್ತ ಚಾಂಚಲ್ಯದಿಂದ ಮೈಲಿಗೆ ಅಂಟಿಸಿಕೊಂಡೆಯ? ಸಾರ್ವಭೌಮ ದಂಪತಿಗಳ ಉದರದಲ್ಲಿ ಜನಿಸಿ ಸರ್ವ ಸುಖ ಭೋಗ ಅನುಭವಿಸಿ ಮಹಾಜ್ಞಾನಿಯಾದ ಯೋಗಿಗಳನ್ನು ಕೈ ಹಿಡಿದು ಸಾಧು ಶಿರೋಮಣಿ ಎನಿಸಿ 4 ಮಕ್ಕಳ ತಾಯಿಯಾಗಿ ಈ ಮುಪ್ಪಿನ ಸಮಯದಲ್ಲಿ ಮತ್ತೆ ದನ ಕನಕದ ಮೇಲೆ ವ್ಯಾಮೋಹವೇ ಮತ್ತೆಂದೂ ಅವಳ ಮೇಲೆ ಆಸೆ ಪಡುವುದಿಲ್ಲವೆಂದು, ಮತ್ತೊಂದ ಅವಳ ಮೇಲೆ ಆಸೆ ಪಡುವುದಿಲ್ಲವೆಂದು ಪ್ರಮಾಣ ಮಾಡಿದ ನಿನ್ನ ವಚನ ಎಲ್ಲಿ ಹೋಯಿತು? ಈ ಮೂರ್ಖಳೇ, ಮಹಾಘಾತಕಳೇ,